ವಿರುದ್ಧ ಕೆಲವರಿಂದ ಷಡ್ಯಂತ್ರ ನಡೆದಿದೆ ಆರೋಪ ಮುಕ್ತನಾಗಲು ಸಚಿವ ಸ್ಥಾನಕ್ಕೆ ನಾನು ರಿಸೈನ್ ಮಾಡಿದ್ದೀನಿ ಕೇಸ್ ತನಿಖೆ ನಡೆಸುವಂತೆ ಸಿಎಂಗೆ ಈಶ್ವರಪ್ಪ ಈ ರೀತಿಯಾಗಿ ಮನವಿಯನ್ನ ಮಾಡಿಕೊಂಡಿದ್ದಾರೆ ರಾತ್ರಿ ಸಿಎಂ ಬೊಂಬಾಯಿಯನ್ನ ಭೇಟಿಯಾಗಿ ಅವರು ರಾಜೀನಾಮೆಯನ್ನ ಕೊಟ್ಟರು ರಾಜೀನಾಮೆ ಕೊಟ್ಟ ನಂತರ ಮಾಧ್ಯಮದ ಎದುರು ಮತ್ತೊಮ್ಮೆ ರಿಸೈನ್ ಪತ್ರವನ್ನು ಈಶ್ವರಪ್ಪನವರು ಕೊಟ್ಟರು ಅದಾದ ನಂತರ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿದರು ರಾಜೀನಾಮೆಯನ್ನ ಕೊಡೋದೇ ಇಲ್ಲ ಅಂತ ಹೇಳ್ತಾ ಇದ್ದಂತ ಈಶ್ವರಪ್ಪನವರು ಕೊನೆಗೂ ಒತ್ತಡಕ್ಕೆ ಮಣಿದು ತಮ್ಮ ಸ್ಥಾನವನ್ನು ಬಿಟ್ಟುಕೊಟ್ಟಿದ್ದಾರೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ನೆನ್ನೆ ಇಡೀ ದಿನ ಈಶ್ವರಪ್ಪನವರೇ ಕೇಂದ್ರ ಬಿಂದುವಾಗಿದ್ದರು ಅವರ ನಡೆ ನುಡಿ ಅವರು ಎಲ್ಲಿ ಹೋಗ್ತಾರೆ ಎಲ್ಲವೂ ಸಹ ಸಾಕಷ್ಟು ಕುತೂಹಲ ಮೂಡಿಸಿತ್ತು ಮತ್ತೊಂದು ಕಡೆ ಈಶ್ವರಪ್ಪನವರು ಎಷ್ಟೊತ್ತಿಗೆ ಬೆಂಗಳೂರಿಗೆ ಬರ್ತಾರೆ ಎಷ್ಟೊತ್ತಿಗೆ ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತಾರೆ ಅವರು ರಾಜೀನಾಮೆಯನ್ನ ಕೊಡುವಂತ ಪ್ರಕ್ರಿಯೆ ಯಾವ ರೀತಿಯಾಗಿರುತ್ತೆ ಅದಾದ ನಂತರ ಅವರು ಏನು ಹೇಳ್ತಾರೆ ಇದೆಲ್ಲವೂ ಸಹ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇತ್ತು ಅದೇ ರೀತಿಯಾಗಿ ನಿನ್ನೆ ರಾತ್ರಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಅವರು ರೆಸಿಗ್ನೇಷನ್ ಲೆಟರ್ ಅನ್ನು ಸಲ್ಲಿಕೆ ಮಾಡಿದ್ದಾರೆ ಅದಾದ ನಂತರ ಸುದ್ದಿಗೋಷ್ಠಿಯನ್ನು ನಡೆಸಿದ್ರು ಆಗ ಅವರು ಒಂದಷ್ಟು ಆರೋಪಗಳನ್ನು ಮಾಡಿದ್ರು ನನ್ನ ವಿರುದ್ಧ ಕೆಲವರಿಂದ ಷಡ್ಯಂತ್ರ ನಡೆದಿದೆ ಅಂತ ಹೇಳಿದ್ದಾರೆ ಈ ಆರೋಪದಿಂದ ನಾನು ವಿಮುಕ್ತನಾಗಬೇಕಿದೆ ವಿಮುಕ್ತನಾಗೋದಕ್ಕೆ ಸಚಿವ ಸ್ಥಾನಕ್ಕೆ ನಾನು ರಾಜೀನಾಮೆಯನ್ನು ಕೊಟ್ಟಿದ್ದೀನಿ ಕುತಂತ್ರ ಮಾಡಿರುವವರನ್ನು ಹೊರಗಡೆ ತರಬೇಕು ಅಂತ ನಾನು ಮನವಿಯನ್ನು ಮಾಡಿಕೊಂಡಿದ್ದೀನಿ ತನಿಖೆ ನಡೆಸುವಂತೆ ಸಿಎಂ ಬೊಮ್ಮಾಯಿಗೆ ಈಶ್ವರಪ್ಪನವರು ಈ ರೀತಿಯಾಗಿ ಮನವಿಯನ್ನು ಮಾಡಿಕೊಂಡಿದ್ದಾರೆ ಪಕ್ಷಕ್ಕೆ ಮುಜುಗರ ಆಗಬಾರದು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದೀನಿ ಅಂತ ಈ ಸಂದರ್ಭದಲ್ಲಿ ಈಶ್ವರಪ್ಪಗೆ ಧೈರ್ಯ ತುಂಬಿದ್ದಾರಂತೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಧೈರ್ಯದ ಮಾತುಗಳನ್ನಾಡಿದ್ದಾರೆ ತನಿಖೆ ಮುಗಿಲಿ ಸರ್ಕಾರ ನಿಮ್ಮೊಂದಿಗಿದೆ ಧೃತಿಗೆಡಬೇಡಿ ನಿಮ್ಮೊಂದಿಗೆ ನಾವಿದ್ದೀವಿ ಅಂತ ಮುಖ್ಯಮಂತ್ರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ ಈಶ್ವರಪ್ಪನವರಿಗೆ ನನ್ನ ಮೇಲೆ ಏನು ಆಪಾದನೆ ಬಂದಿದೆ ಈಗ ಆಪಾದನೆಯಿಂದ ವಿಮುಕ್ತನಾಗಬೇಕು ಅನ್ನಂತ ಉದ್ದೇಶದಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರತ್ರ ಮಾತಾಡಿದೆ ಕೇಂದ್ರ ನಾಯಕರ ಜೊತೆಗೂ ಮಾತಾಡಿದ್ದೆ ಇದು ಒಂದು ವಾರದಿಂದ ನಡೆಕೊಂತ ಬಂದಿರೋದು ಆದರೆ ಸರ್ಕಾರಕ್ಕೂ ಮುಜುಗರ ಆಗಬಾರದು ನನ್ನನ್ನು ಬೆಳೆಸಿದಂಥ ಪರಿವಾರದ ಹಿರಿಯರಿಗೂ ಮುಜುಗರ ಆಗಬಾರ್ದು ಇಡೀ ಕರ್ನಾಟಕ ರಾಜ್ಯದ ನಮ್ಮ ಕಾರ್ಯಕರ್ತರು ಹಿತೈಷಿಗಳಿಗೂ ಮುಜುಗರ ಆಗಬಾರ್ದು ಅಂತ ಒಂದೇ ಕಾರಣಕ್ಕೆ ನಾನೀಗಾಗಲೇ ರಾಜ್ಯ ಸರ್ಕಾರದ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹತ್ರ ಮಾತಾಡಿದೆ ಕೇಂದ್ರ ನಾಯಕರ ಜೊತೆಗೂ ಮಾತಾಡಿದ್ದೆ ಇದೊಂದು ವಾರದಿಂದ ನಡ್ಕೊತ ಬಂದಿರೋದು ಆದರೆ ಸರ್ಕಾರಕ್ಕೂ ಮುಜುಗರ ಆಗಬಾರ್ದು ನನ್ನನ್ನು ಬೆಳೆಸಿದಂಥ ಪರಿವಾರದ ಹಿರಿಯರಿಗೂ ಮುಜುಗರ ಆಗಬಾರ್ದು ಇಡೀ ಕರ್ನಾಟಕ ರಾಜ್ಯದ ನಮ್ಮ ಕಾರ್ಯಕರ್ತರು ಹಿತೈಷಿಗಳಿಗೂ ಮುಜುಗರ ಆಗಬಾರ್ದು ಅಂತ ಒಂದೇ ಕಾರಣಕ್ಕೆ ನಾನೀಗಾಗಲೇ ರಾಜ್ಯ ಸರ್ಕಾರದ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಈಗಾಗಲೇ ಒಳಗಡೆ ಮಾನ್ಯ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಗಳ ಹತ್ರ ಕೊಟ್ಬಿಟ್ಟು ಬಂದಿದ್ದೇನೆ ಜೊತೆಗೆ ಅವ್ರಿಗೆ ಮನವಿ ಮಾಡಿದ್ದೇನೆ ಇದರ ಹಿಂದೆ ಯಾವ ಶಕ್ತಿ ಇದೆ ಯಾವ ಶಕ್ತಿ ಇದನ್ನು ದುರುಪಯೋಗ ಮಾಡಿಕೊಂಡು ಕುತಂತ್ರ ರಾಜಕಾರಣ ಮಾಡೋಂಥ ಪ್ರಯತ್ನ ನಡೆಸಿದ್ದಾರೆ ಅದು ಹೊರಗೆ ತರಬೇಕು ಅನ್ನೋಂಥ ಪ್ರಾರ್ಥನೆಯನ್ನು ಕೂಡ ಮಾಡಿದ್ದೇನೆ ಹಾಗಾಗಿ ಇವತ್ತೇನು ಇಡೀ ಕರ್ನಾಟಕ ರಾಜ್ಯದ ಜನ ನಮ್ಮ ಪಕ್ಷದ ಬಗ್ಗೆ ವಿಶ್ವಾಸ ಇಟ್ಟಿದ್ದಾರೆ ಆ ವಿಶ್ವಾಸ ಮುಂದುವರಿಬೇಕು ಮತ್ತು ಯಾವುದೇ ಮುಜುಗರ ಅವ್ರಿಗೆ ಆಗಬಾರ್ದು ಅನ್ನೋಂಥ ಉದ್ದೇಶದ ಒಳಗಡೆ ಒಂದು ರಾಜೀನಾಮೆ ಪತ್ರ ಕೊಟ್ಟಿದ್ದೇನೆ ಅದರ ಕಾಪಿಯನ್ನು ಪತ್ರಕರ್ತರ ಮುಂದೆ ನಾನು ಮತ್ತೊಂದು ಕಾಪಿನ ಮುಖ್ಯಮಂತ್ರಿಗಳಿಗೆ ಕೊಡ್ತಾ ಇದ್ದೇನೆ ಒಂದ್ಸರಿ ಈ ಕಡೆ ತೋರಿಸ್ತೀನಿ ಆಮೇಲೆ ಆ ಕಡೆ ತೋರಿಸೋಣ ಧನ್ಯವಾದಗಳು ಸರ್ ಒಂದೇ ನಿಮಿಷ ಈ ಕಡೆ ಸರ್ ಈ ಕಡೆ ಸರ್ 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 ಈ ಕಡೆ ಸರ್ ರಾಜೀನಾಮೆ ಅಂಗೀಕರಿಸಿದ್ದೀರಾ ತಾವು ಈ ರಾಜೀನಾಮೆಯನ್ನ ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ ಸರ್ ಈ ರಾಜೀನಾಮೆಯನ್ನು ಅಂಗೀಕರಿಸಿ ಮುಂದಿನ ಕ್ರಮಕ್ಕಾಗಿ ಗಂತವತ್ತ ರಾಜ್ಯಪಾಲರಿಗೆ ಕಳಿಸ್ತಾ ಇದ್ದೇನೆ